ನಮಸ್ಕಾರ ಕನ್ನಡಿಗರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ತಾನೇ? ನಿಮ್ಮೆಲ್ಲರಿಗೂ ಮನೆ ಊಟ ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ಮಾಡ್ತಿರೋ ರೆಸಿಪಿ ರಾಗಿ ಹಿಟ್ಟಿನಿಂದ ಪಡ್ಡು ಹೇಗೆ ಮಾಡೋದು ಅಂತ ತಿಳಿದುಕೊಳ್ಳೋಣ. ಅದು ಸಹ ಯಾವುದೇ ರೀತಿಯ ತಯಾರಿ ಮಾಡಿಕೊಳ್ಳದೆ ಇನ್ಸ್ಟೆಂಟಾಗಿ ಈ ರೆಸಿಪಿಯನ್ನು ಮಾಡಬಹುದು. ಈ ತಿಂಡಿಯನ್ನು ನಾವು ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗಿ ಯೂಸ್ ಮಾಡಬಹುದು, ಲಂಚ್ ಬಾಕ್ಸ್ಗೆ ಕಟ್ಟಬಹುದು ಮತ್ತು ಸಾಯಂಕಾಲ ತಿಂಡಿಗೋಸ್ಕರನೂ ಯೂಸ್ ಮಾಡಬಹುದು. ಇವು ತುಂಬಾ ಟೇಸ್ಟಿ ಮತ್ತು ಹೆಲ್ದಿಯಾಗಿರುತ್ತವೆ. ಯಾಕೆಂದರೆ ಇದರಲ್ಲಿ ನಾವು ರಾಗಿ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ. ಈಗ ಮಾಡುವ ವಿಧಾನ ನೋಡೋಣ ಬನ್ನಿ. ಮೊದಲಿಗೆ ಈ ಥರದ ಒಂದು ದೊಡ್ಡ ಸೈಜ್ನ ಬಟ್ಟಲು ತೆಗೆದುಕೊಳ್ಳಿ. ಮಿಕ್ಸಿಂಗ್ ಬೌಲ್ ತೆಗೆದುಕೊಳ್ಳಿ. ಅದರಲ್ಲಿ ಮೊದಲನೇದಾಗಿ ನಾವು 1 ಕಪ್ ರಾಗಿ ಹಿಟ್ಟನ್ನು ಹಾಕಬೇಕು ಮತ್ತು ಅದೇ ಕಪ್ಪಿನಿಂದ ಅರ್ಧ ಕಪ್ದಷ್ಟು ಬಾಂಬೆ ರವೆ ಹಾಕಿರಿ ಮತ್ತು ಅದೇ ಕಪ್ಪಿನಿಂದ ಅರ್ಧ ಕಪ್ ಮೊಸರು ಹಾಕಿರಿ. ಮೊಸರು ಹುಳಿ ಇದ್ದರೆ ತುಂಬ ಚೆನ್ನಾಗಿರುತ್ತದೆ. ಹುಳಿಯಿಂದನ ಪಡ್ಡುನ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತದೆ. ಹಾಗಾಗಿ ಹುಳಿ ಮೊಸರು ಯೂಸ್ ಮಾಡಿ. ಒಂದು ವೇಳೆ ನಿಮ್ಮ ಹತ್ತಿರ ಹುಳಿ ಮೊಸರು ಇಲ್ಲದಲ್ಲಿ ಈ ರೆಸಿಪಿ ಮಾಡುವ ಮುಂಚೆಗೆ ನೀವು ಫ್ರಿಜ್ನಿಂದ ಮೊಸರನ್ನು 4-5 ಗಂಟೆಗಳ ಕಾಲ ಹೊರಗಡೆ ಇಟ್ಟುಬಿಡಿ, ಅದು ಹುಳಿ ಬರುತ್ತದೆ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಬೆರೆಸುತ್ತಾ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದರಲ್ಲಿ ಯಾವುದೇ ರೀತಿಯ ಉಂಡೆಗಳು ಇರಬಾರದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೀರನ್ನು ಸ್ವಲ್ಪ ಸ್ವಲ್ಪ ಹಾಕುತ್ತಾ ಮಿಕ್ಸ್ ಮಾಡಿಕೊಳ್ಳಿ, ಇಲ್ಲದಿದ್ದರೆ ಇದು ತೆಳ್ಳಗಾಗುತ್ತದೆ. ಪಡ್ಡು ಮಾಡೋಕ್ಕೆ ನಾವು ಯಾವ ರೀತಿ ಹಿಟ್ಟನ್ನು ತಯಾರು ಮಾಡ್ತೀವಿ ಅಲ್ಲ, ಅದೇ ರೀತಿ ಇದನ್ನು ತಯಾರು ಮಾಡಿಕೊಳ್ಳಿ. ನೋಡಿ, ಇಷ್ಟು ತೆಳ್ಳಗೆ ಇರಬೇಕು. ಈಗ ಇದನ್ನು ಮುಚ್ಚಳ ಹಾಕಿ 10ರಿಂದ 15 ನಿಮಿಷಗಳ ಕಾಲ ರೆಸ್ಟ್ ಮಾಡಲು ಬಿಡಿ. 15 ನಿಮಿಷಗಳಲ್ಲಿ ಇದು ಚೆನ್ನಾಗಿ ನೆಂದಿರುತ್ತದೆ. ನಂತರ ಇದಕ್ಕೆ 2 ಕಟ್ ಮಾಡಿದ ಈರುಳ್ಳಿಯನ್ನು ಹಾಕಿಕೊಳ್ಳಿ ಮತ್ತು 4ರಿಂದ 5 ಹಸಿಮೆಣಸಿನಕಾಯಿ ಕಟ್ ಮಾಡಿ ಹಾಕಿಕೊಳ್ಳಿ ಮತ್ತು ಇದರಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿಕೊಳ್ಳಬೇಕು. ಇದಕ್ಕೆ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ನಂತರ ಸ್ವಲ್ಪ ಕುಕಿಂಗ್ ಸೋಡಾ ಹಾಕಿಕೊಳ್ಳಿ ಮತ್ತು ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ರೆಸಿಪಿಯನ್ನು ಮತ್ತಿಷ್ಟು ಟೇಸ್ಟಿ ಮಾಡೋಗೋಸ್ಕರ ನೀವು ಬೇಕಾದರೆ ಇಲ್ಲಿ ಕ್ಯಾರೆಟನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕಿಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸಿಕೊಳ್ಳಿ. ನಂತರ ಒಲೆಯ ಮೇಲೆ ಪಡ್ಡು ಮಾಡುವ ಹಂಚನ್ನು ಇಟ್ಟುಕೊಳ್ಳಿ. ನಂತರ ಈ ರೀತಿ ಎಣ್ಣೆಯನ್ನು ಸವರಿರಿ. ಚೆನ್ನಾಗಿ ಕಾದ ಮೇಲೆ ಒಂದಾದ ಮೇಲೆ ಒಂದು ಪಡ್ಡು ಮಾಡುತ್ತಾ ಹೋಗಿರಿ. ನೋಡಿದ್ರಲ್ಲ ಫ್ರೆಂಡ್ಸ್, ರಾಗಿ ಹಿಟ್ಟಿನಿಂದ ಪಡ್ಡು ಮಾಡುವ ವಿಧಾನ ಎಷ್ಟು ಸುಲಭವಾಗಿ ಇದೆ ಅಲ್ವಾ? ಯಾವುದೇ ರೀತಿಯ ರುಬ್ಬುವ ಅವಶ್ಯಕತೆ ಇಲ್ಲದೆ ಇದ್ದಕ್ಕೆ ಇದ್ದ ಹಾಗೆ ಈ ರೆಸಿಪಿಯನ್ನು ನಾವು ಮಾಡಿ ಮುಗಿಸಬಹುದು ಮತ್ತು ಇವು ತುಂಬಾ ಟೇಸ್ಟಿಯಾಗಿರುತ್ತವೆ. ಇದರಲ್ಲಿ ನಾವು ರಾಗಿ ಹಿಟ್ಟನ್ನು ಬಳಸಿರುವುದರಿಂದ ಇವು ಆರೋಗ್ಯಕ್ಕೆ ತುಂಬಾ ಒಳ್ಳೆಯವು ಆಗಿರುತ್ತವೆ. ಈ ಪಡ್ಡುಗಳನ್ನು ನೀವು ಯಾವುದೇ ರೀತಿಯ ಚಟ್ನಿದೊಂದಿಗೆ ಸರ್ವ್ ಮಾಡಬಹುದು. ಇಲ್ಲಿ ನಾನು ನಿಮಗೋಸ್ಕರ ಹಸಿ ಕೊಬ್ಬರಿಯಿಂದ ಚಟ್ನಿ ಮಾಡಿ ತೋರಿಸ್ತೀನಿ. ಅದಕ್ಕಾಗಿ ನಾನು ಇಲ್ಲಿ 1 ತೆಂಗಿನಕಾಯಿ ಕೊಬ್ಬರಿ ತಗೊಂಡಿದ್ದೇನೆ ಮತ್ತು 4ರಿಂದ 5 ಹಸಿಮೆಣಸಿನಕಾಯಿ ಈ ಥರ ಕಟ್ ಮಾಡಿ ಕಡಾಯಿಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಹುರಿಯಿರಿ. ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ. ಇಲ್ಲಿ ನೀವು ಬೇಕಾದರೆ ಬೆಳ್ಳುಳ್ಳಿ ಯೂಸ್ ಮಾಡಬಹುದು, ಆದರೆ ನಾನು ಹಾಕುತ್ತಿಲ್ಲ. ಇವುಗಳನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಿ ಮತ್ತು ತೆಂಗಿನಕಾಯಿ ಪೀಸ್ಗಳನ್ನು ಹಾಕಿಕೊಳ್ಳಿ. ಇದಕ್ಕೆ 1 ಚಮಚ ಜೀರಿಗೆ ಮತ್ತು ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ನಂತರ ಅದನ್ನು ಚೆನ್ನಾಗಿ ರುಬ್ಬಿಕೊಳ್ಳಿ. ಇದಕ್ಕೆ ನಾವು ಸ್ವಲ್ಪ ಒಗ್ಗರಣೆ ಹಾಕಿಕೊಳ್ಳೋಣ. ಅದಕ್ಕಾಗಿ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿರಿ. ಅದರಲ್ಲಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆಯನ್ನು ಹಾಕಿರಿ ಮತ್ತು ಸ್ವಲ್ಪ ಕರಿಬೇವನ್ನು ಬೆರೆಸಿ ನಂತರ ಈ ಒಗ್ಗರಣೆಯನ್ನು ಚಟ್ನಿಗೆ ಹಾಕಿಬಿಡಿ.
ನೋಡಿ 5 ನಿಮಿಷಗಳಲ್ಲಿ ನಮ್ಮ ಟೇಸ್ಟಿ ತೆಂಗಿನಕಾಯಿ ಚಟ್ನಿ ತಯಾರಾಗಿದೆ. ಈ ಚಟ್ನಿಯನ್ನು ಫಡ್ಡುಗಳೊಂದಿಗೆ ಸರ್ವ್ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತವೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ರಾಗಿ ಹಿಟ್ಟಿನಿಂದ ಇನ್ಸ್ಟೆಂಟಾಗಿ ಫಡ್ಡುಗಳನ್ನು ಮಾಡಬಹುದು ಅಂತ. ಚೆನ್ನಾಗಿದೆ ಅಲ್ವಾ ಈ ರೆಸಿಪಿ? ಒಂದು ವೇಳೆ ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನನ್ನು ಖಂಡಿತವಾಗಿ ಒತ್ತಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತೊಂದು ರೆಸಿಪಿದೊಂದಿಗೆ ನಾನು ನಿಮ್ಮ ಮುಂದೆಗೆ ಬರುತ್ತೇನೆ. ಅಷ್ಟುವರೆಗೆ ನೀವೆಲ್ಲರೂ ಚೆನ್ನಾಗಿರ್ರಿ, ಆರೋಗ್ಯವಾಗಿರ್ರಿ ಮತ್ತು ನಗುನಗುತ್ತಾ ಇರ್ರಿ. ಧನ್ಯವಾದಗಳು.